ಸುಮತಿ, ಈ ಮನೆಯಲ್ಲಿ ಯಾರ ಬಾಯಲ್ಲೂ ಅವಳ ಹೆಸರು ಸುಳಿ ಕೂಡ್ದು. ಅವಳ ನೆನಪು ಕೂಡ ಬರಬಾರ್ದು ಅಂತ ಅವಳ ಬಟ್ಟೆ ಫೋಟೋ ಎಲ್ಲವನ್ನ ಅವತ್ತೇ ಸುಟ್ಟು ಬೂದಿ ಮಾಡಿದ್ದೀನಿ. ಅವಳು ನನ್ನ ಪಾಲ್ಗೆ ಸತ್ತೋದ್ಲು ಅಂತಾದ್ರಲ್ಲಿ ನೀನು ನನ್ನ ಕೋಪದ ಬಗ್ಗೆ ತಿಳಿದಿದ್ದು ಅವಳ ಬಗ್ಗೆ. ರೀ, ಅದು ಆಗಲ್ಲ ರೀ. ಆಗೂ ಇಲ್ಲ, ಈಗೂ ಇಲ್ಲ. ಮುಚ್ಚು ಬಾಯ್. ಬಂದು ನನ್ನ ಮಗಳು, ನನ್ನ ಸರ್ವಸ್ವನೇ ಇವಳು. ನನ್ನ ತಂಗಿ, ತಾಯಿ ಎಲ್ಲ ಇವಳೇ. ಇವಳಿದ್ರೆ ನನಗ್ ಜಗತ್ತೇ ಅಲ್ಲ. ಅಲ್ಹರಿ, ಮಗಳ ಜೊತೆಲಿದ್ರೆ ಮಗನೇ ಮರ್ತ್ಬಿಡ್ತೀರಾ ಅಲ್ಲ? ನೋಡೆ, ಇವನೊಂದು ಕಣ್ಣಾದ್ರೆ ಇವಳೊಂದು ಕಣ್ಣು. ಇವರಿಬ್ರು ನನ್ನ ಎರಡು ಕಣ್ಗಳು ಕಣೆ. ಅಂದಾಗೆ ಸುಮತಿ, ನನ್ನ ಮಗಳನ್ನ ನೋಡಿದ್ದೇನೆ ನೀನು? ಹೌದು ರೀ, ನೋಡ್ತಾನೆ ಇದೀನಲ್ಲ. ಬಾಮ್ಮ. ಹಾಗಲ್ಲ ಕಣೆ, ನನ್ನ ಮಗಳು ವಯಸ್ಸಿಗೆ ಬಂದ್ರೆ ತೇಟ್ ನಿನ್ನ ರೀತಿನೇ. ಒಂದು ರೇಖೆನೂ ಹೆಚ್ಚು ಕಡಿಮೆ ಇಲ್ಲ. ಹೌದು ರೀ, ಎಲ್ರು ಹಾಗೆ ಹೇಳ್ತಾರೆ. ದೀಪ ಬೆಳೆದು ದೊಡ್ಡೋಳಾದ್ರೆ ಸೇಮ್ ಅಮ್ಮನ ಥರನೇ ಕಾಣಿಸ್ತಾಳೆ ಅಂತ. ಮೀನಾಕ್ಷಿ, ಸುಮತಿ, ನಿಲ್ಲು ಅಲ್ಲೇ. ಬೀದಿ ನಾಯಿ ಜೊತೆ ನೀನದೆಂತದೇ ಮಾತು? ಲೇ ಮೀನಾಕ್ಷಿ, ನಾನು ಕೊಲೆಗಾರನಾಗೋದಕ್ಕಿಂತ ಮುಂಚೆ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ. ಮನೆಗೆ ಮಗಳು ಬಂದಿದ್ದಾಳೆ, ನೀವು ಈ ರೀತಿ? ಇವಳ ಮನೆ ಮಗಳು ಜೀವಕ್ಕೆ ಜೀವವಾಗಿ ಸಾಕಿ ಅಪ್ಪ ಅಮ್ಮ ಇಲ್ಲ ಅನ್ನೋ ಕೊರತೆ ಒಂದು ದಿನಾನು ಇವಳಿಗೆ ಕಾಡ್ದಿರೋ ನೋಡ್ಕೊಂಡಿದ್ದಕ್ಕೆ ಇವಳು ನನಗೆ ಕೊಟ್ಟ ಬಹುಮಾನ ಏನ್ ಗೊತ್ತೇನೆ? ಬರೀ ನೋವು, ನಿರಾಸೆ ಅಷ್ಟೇ. ಅಣ್ಣ, ನಾನು ತಪ್ಪು ಮಾಡಿದ್ದೀನಿ ನಿಜ. ಆದ್ರೆ ನಿಮಗೆ ಮರ್ಯಾದೆ ಹೋಗುವಂತ ಕೆಲಸ ನಾನು ಯಾವತ್ತೂ ಮಾಡಿಲ್ಲ ಅಣ್ಣ. ನಿಮ್ ಹಾಗೆ ಈ ಊರಲ್ಲಿ ಅವ್ರದೇ ಆದಂತಹ ಗೌರವ ಅಂತಸ್ತು ಎಲ್ಲ ಇದೆ. ಹೀಗಿರ್ಬೇಕಾದ್ರೆ ಯಾಕಣ್ಣ ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತೀಯ? ನೋಡೋಣ, ನಾವೆಲ್ಲರೂ ಒಟ್ಟಿಗೆ ಚೆನ್ನಾಗಿರೋಣ, ಇಲ್ಲ ಅಂತ ಮಾತ್ರ ಹೇಳ್ಬೇಡಣ್ಣ. ಪಾಪಿ, ನಿನ್ನ ಕೈಯಿಂದ ನನ್ನ ಕೈ ಮುಟ್ಟಿ ನನ್ನ ಕೈನ ಮೈಲ್ಗೆ ಮಾಡಬೇಡ. ದಯವಿಟ್ಟು ನನ್ನ ಮಾತು ಕೇಳೋಣ, ನಾವೆಲ್ಲರೂ ಒಟ್ಟಿಗೆ ಇರೋಣ. ನಿನ್ ಕಾಲಿಗೆ ಬಿದ್ಬೇಕು.
ಅದಕ್ಕೆ ನಾನು ಅವಕಾಶ ಮಾಡ್ಕೊಡೋದಿಲ್ಲ. ಮನೆಗೆ ಮಗಳು ಬಂದಿದ್ದಾಳೆ, ಅವಳಿಗೆ ಏನ್ ಗೌರವ ಕೊಡ್ಬೇಕು ಅದನ್ನ ನಾವು ಕೊಡೋಣ. ಬೇಡಮ್ಮ ಬೇಡ. ಹತ್ತು ಕರೆದು ಔತಣ ಮಾಡಿಸ್ಕೊಳ್ಳೋ ದರ್ದು ಮೀನಾಕ್ಷಿಗೆ ಇನ್ನೂ ಬಂದಿಲ್ಲ. ಮೀನಾಕ್ಷಿ ತವರು ಮನೆಗೆ ಬೇಡವಾದ್ರು ನನ್ನ ಮನೆ ಭಾಗ್ಯ ದೇವತೆ. ಅವಳ ದೇವತೆ ರೀತಿ ನೋಡ್ಕೊತಾ ಇದ್ದೀನಿ. ಅಂತವಳ ಕಣ್ಣಲ್ಲಿ ನೀರ್ ತರಿಸೋದೆ ಇಂಥವ್ರು ಛೇ. ಲೇ ಮಾನ್ಗೆಟ್ಟವನೇ, ನಿನಗೂ ಮಾನ ಮರ್ಯಾದೆ ಅನ್ನೋದಿದ್ದಿದ್ರೆ ನನ್ನ ಮನೆ ವಸೂಲ್ ತುಳಿತಾ ಇರಲಿಲ್ಲ. ಆದ್ರೆ ನೀವು ಮೀನಾಕ್ಷಿ ಒಂದು ಕ್ಷಣ ಇಲ್ಲಿದ್ರು ನನ್ ಮೇಲೆ ಆಣೆ. ನಡೆಯ ಹೋಗೋಣ, ರೀ ಅದು ಹಾಗಲ್ಲ ರೀ. ಬಾರೆ ಹೋಗೋಣ. ಮೀನಾಕ್ಷಿ, ಅತ್ತೆ. ಅತ್ತೆ. ಏನಾಯ್ತೆ ಏನಾಯ್ತೆ? ಅತ್ತೆ. ಮುಟ್ಟಬಾರ್ದು. ನನ್ನ ಹೆಂಡತಿನ ಕೊಂದು ಬಿಟ್ರಲ್ರು, ನನ್ನ ಹೆಂಡತಿನ ಕೊಂದು ಬಿಟ್ರಲ್ರು. ನೀವು ಬರ್ಲಿಲ್ಲ ಅಂತಿದ್ರೆ ನನ್ನ ಹೆಂಡತಿ ಸಾಯ್ತಾನೆ ಇರಲಿಲ್ಲ. ನೀವು ಬರ್ಲಿಲ್ಲ ಅಂದ್ರೆ ನನ್ನ ಹೆಂಡತಿ ಸಾಯ್ತಾನೆ ಇರಲಿಲ್ಲ. ನನ್ನ ಹೆಂಡತಿ ಸಾವಿಗೆ ನೀವೇ ಕಾರಣ ಆಗ್ಬಿಟ್ರಲ್ರು. ನೀವು ಉದ್ಧಾರ ಆಗ್ತೀರಾ. ಸರ್ವನಾಶ ಸರ್ವನಾಶ. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ಪ್ರೀತಿಯ ಮಡಿಲು. ಹುಟ್ಟು ಸಾವಿನ ನಡುವೆ ಕಣ್ಣೀರ ಕಡಲು, ಹುಟ್ಟು ಸಾವಿನ ನಡುವೆ ಕಣ್ಣೀರ ಕಡಲು, ಕಣ್ಣೀರ ಕಡಲು ಕೂಗುತ್ತಿದೆ.